ಹೆಲೋ ವ್ಯೂವರ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾವು ನೋಡ್ತಾ ಇರೋ ಪ್ರಾಡಕ್ಟ್ ಬಂದು ಎಕ್ಸ್ಪ್ಯಾಂಡಬಲ್ ಬಾಟಲ್. ಇದು ನಮಗೆ ತುಂಬ ಯೂಸ್ಫುಲ್ ಆಗೋ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಟ್ರಾವೆಲ್ಗೆ ಇಟ್ಸ್ ವೆರಿ ಯೂಸರ್ ಫ್ರೆಂಡ್ಲಿ. ಜಸ್ಟ್ ವಾಟರ್ ಫಿಲ್ ಮಾಡೋದು ಮತ್ತು ನಮಗೆ ಬೇಕಂದಾಗ ಈ ಥರ ಬಾಟಲ್ ಓಪನ್ ಮಾಡಿ ಹೀಗೆ ಕ್ಲೋಸ್ ಮಾಡೋದು. ಇದು ತುಂಬ ವಂಡರ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಯಾರಿಗಾದರೂ ಬೇಕಾದಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9632792384. ಥ್ಯಾಂಕ್ ಯು.